ಮುಂಜಾನೆಯ ಒಂದು ಮನ್ನಾ ಎಂಬಂತಹ ಈ ಒಂದು ಈ ಚಿಕ್ಕ ಸಂದೇಶದ ಮುಖಾಂತರವಾಗಿ ನಿಮ್ಮನ್ನು ಸಂಧಿಸಲು ನಾನು ಸಂತೋಷವುಳ್ಳವನಾಗಿದ್ದೇನೆ. ಎಲ್ಲರೂ ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ? ದೇವರು ಬೆಳಗಿನ ಜಾವದಲ್ಲಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅಭಿವೃದ್ಧಿಪಡಿಸಲಿ ಎಂಬುದಾಗಿ ಹೇಳಿ ಕರ್ತನ ನಾಮದಲ್ಲಿ ಆರೈಸುತ್ತೇನೆ. ಸತ್ಯವೇದದಿಂದ ಒಂದು ವಾಕ್ಯವನ್ನು ನಿಮ್ಮ ಮಧ್ಯದಲ್ಲಿ ವಾಗ್ದಾನವನ್ನು ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳುತ್ತೇನೆ. ನನ್ನನ್ನು ಕೇಳಿಕೋ, ನಾನು ನಿನ್ನನ್ನು ಸದ್ದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ವದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದ್ದುತ್ತರವನ್ನು ದಯಪಾಲಿಸುವೆನು. ಹಾಗಾದರೆ ಬೆಳಗಿನ ಜಾವದಲ್ಲಿ ಏಳುವಾಗ ಅನೇಕರು ಅನೇಕ ವಿಧವಾದ ರೀತಿಯಲ್ಲಿ ಕೇಳ್ತಾನೆ ಇರ್ತಾರೆ. ಅವರು ಕೇಳುವಂಥ ವಿಷಯಗಳು ಕೆಲವರಿಗೆ ಕೋಪವನ್ನು ಎಬ್ಬಿಸುತ್ತೆ. ಬೆಳಬೆಳಗಿನ ಅತ್ತೋಗಂಬಾ, ಇದು ತೊಗೊಂಡ್ಬಾ, ಅದು ಮಾಡು, ಇದು ಮಾಡು ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಕೋಪ ಬರುತ್ತೆ. ಅದಿಲ್ಲ ಇದಿಲ್ಲ ಎಂಬುದಾಗಿ ಹೇಳುವಾಗ ಕೋಪ ಬರುತ್ತೆ. ಆದರೆ ದೇವರ ಸನ್ನಿಧಾನದಲ್ಲಿ ಒಬ್ಬ ಮನುಷ್ಯನ ಅವಶ್ಯಕತೆಗಳನ್ನು ಅವನು ಇಡುವಾಗ ನಿಶ್ಚಯವಾಗಿಯೂ ದೇವರು ಅವನ ಅವಶ್ಯಕತೆಗಳನ್ನು ಪೂರೈಸಲು ಶಕ್ತನಾಗಿದ್ದಾನೆ. ಅದಕ್ಕೆ ಇಲ್ಲಿ ಸತ್ಯವೇದ ವಾಕ್ಯ ಹೇಳುತ್ತದೆ, ನನ್ನನ್ನು ಕೇಳಿಕೋ. ಹಾಗಾದರೆ ಒಬ್ಬ ಮನುಷ್ಯನು ದೇವರನ್ನು ಕೇಳಿಕೊಳ್ಳಬೇಕು. ದೇವರನ್ನು ಕೇಳಿಕೊಳ್ಳುವಾಗ ಮನುಷ್ಯನಿಗೆ ಅವನ ಕಾರ್ಯಗಳು ಸಫಲವಾಗುತ್ತೆ. ಅವನ ಉದ್ದೇಶಗಳು ದೇವರು ನೆರವೇರಿಸಲು ಶಕ್ತನಾಗಿದ್ದಾನೆ. ಇವತ್ತು ಅನೇಕರು ಕೇಳಿಕೊಳ್ಳೋದಿಲ್ಲ, ಯಾವುದಾದನ್ನೋ ಕೇಳ್ಕೊಳ್ತಾರೆ, ನಮಗೆ ಸಿಗದೇ ಇರುವಂಥ ವಸ್ತುಗಳನ್ನು ಕೇಳ್ತಾರೆ, ನಮಗೆ ಯಾವುದು ಎಟಿಕ್ಸೋದಿಲ್ವೋ ಆ ವಸ್ತುಗಳನ್ನು ನಾವು ಕೇಳ್ತೇವೆ. ಈ ಬೆಳಗಿನ ಜಾವದಲ್ಲಿ ನಿನ್ನ ಅವಶ್ಯಕತೆ ಏನು, ನಿನ್ನ ಜೀವಿತದ ಕಾರ್ಯಗಳು ಏನು, ಅದನ್ನು ಕೇಳಿಕೊ. ನಿಶ್ಚಯವಾಗಿಯೂ ಆ ಕಾರ್ಯವನ್ನು ದೇವರು ನೆರವೇರಿಸಲು ಶಕ್ತನಾಗಿದ್ದಾನೆ. ಸತ್ಯದಲ್ಲೂ ಕೂಡ ಒಂದು ಸ್ತ್ರೀ ಬಂದು, ಕಾನನ ಸ್ತ್ರೀ ಬಂದು, ನನ್ನ ಮಗಳಿಗೆ ದೆವ್ವ ಹಿಡಿದಿದೆ, ನನ್ನ ಮಗಳಿಗೆ ದೆವ್ವ ಹಿಡಿದಿರುವಂಥ ಆ ದೆವ್ವದ ಕಾಟದಿಂದ ಬಿಡುಗಡೆ ಆಗಬೇಕೆಂಬುದಾಗಿ ಬಂದು ಕೇಳಿಕೊಂಡಳು, ನನ್ನ ಮಗಳನ್ನು ಗುಣಪಡಿಸಿ ಎಂಬುದಾಗಿ ಕೇಳಿಕೊಂಡಳು. ಅದಕ್ಕೆ ಯೇಸು ಸ್ವಾಮಿ ಸ್ಥಳದಲ್ಲಿ ಗಮನಿಸುತ್ತೇವೆ, ಸ್ವಾಮಿ ನನ್ನ ಯಜಮಾನರು ಮೇಜಿನಿಂದ, ಅವರು ತಿನ್ನುವಂಥ ಮೇಜಿನಿಂದ ಕೆಳಗಡೆ ಬೀಳುವಾಗ ನಾಯಿಗಳು ಬಂದು ತಿನ್ನುತ್ತವೆ. ಅದಕ್ಕೆ ಕಾನನ ಸ್ತ್ರೀಯನ್ನು ಯೇಸು ಸ್ವಾಮಿ ನೋಡಿ, ನಿನ್ನ ನಂಬಿಕೆ ದೊಡ್ಡದು, ನಿನ್ನ ಮಗಳಿಗೆ ಸ್ವಸ್ಥವಾಯಿತು ಯೋಗು ಎಂಬುದಾಗಿ ಹೇಳಿ ಕಳಿಸೋದನ್ನು ಗಮನಿಸುತ್ತೇವೆ. ಹಾಗಾದರೆ ಕೇಳಿಕೊಳ್ಳುವಂಥ ವಿಷಯ ಏನಾಗಿದೆ ಎಂಬುದಾಗಿ ಯೋಚನೆ ಮಾಡಿ ನೋಡಿ. ಯಾವುದೇ ಒಂದು ನಿನ್ನ ವಿಷಯದಲ್ಲಿ ಕೇಳಿಕೊಳ್ಳಬೇಕಾದ್ರೆ ದೇವರ ಸನ್ನಿಧಾನದಲ್ಲಿ ನಂಬಿಗಸ್ತರಾಗಿ ಕೇಳಿಕೊಳ್ಳಬೇಕು, ಯಥಾರ್ಥ ಮನಸ್ಸಿನಿಂದ ಕೇಳಿಕೊಳ್ಳಬೇಕು, ಹೃದಯಪೂರ್ವಕವಾಗಿ ಕೇಳಿಕೊಳ್ಳಬೇಕು, ಒಳ್ಳೆಯ ಮನಸ್ಸಾಕ್ಷಿ ಉಳ್ಳವರಾಗಿ ನಾವು ಕೇಳಿಕೊಳ್ಳಬೇಕು. ನಿನ್ನ ಅವಶ್ಯಕತೆಗಳನ್ನು ಪೂರೈಸುವುದಕ್ಕೆ ಸರ್ವಶಕ್ತನಾದ ದೇವರಿಂದ ಮಾತ್ರನೇ ಸಾಧ್ಯ. ಅದಕ್ಕೆ ಸತ್ಯವೇದೇಳುತ್ತದೆ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದ್ದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯಲಾರದ ಮಹತ್ವದ ಗೂಢಾರ್ಥಗಳನ್ನು ಗೋಚರಪಡಿಸುತ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳಪಟ್ಟಿದೆ. ಹಾಗಾದರೆ ನೀನು ದೇವರು ಕೇಳಿಕೊಳ್ಳುವಾಗ ನಿಶ್ಚಯವಾಗಿ ನಿನಗೆ ತಿಳಿಯಲಾರದ ಮಹತ್ವದ ಗೂಢಾರ್ಥಗಳನ್ನು ಕರ್ತನ ಅದನ್ನು ಗೋಚರಪಡಿಸಲು ಶಕ್ತನಾಗಿದ್ದ. ಹಾಗಾದರೆ ಈ ಬೆಳಗಿನ ಜಾವದಲ್ಲಿ ನಿನ್ನ ವಿಷಯಗಳು ಯಾವುದು, ನಿನ್ನ ಸಂಗತಿಗಳು ಯಾವುದು, ನಿನಗೆ ನೆರವೇರಬೇಕಾಗುವಂಥ ಕಾರ್ಯ ಯಾವುದು, ಅದನ್ನು ಕೇಳಿಕೊ. ನಿಶ್ಚಯವಾಗಿ ಕರ್ತನ ಅದನ್ನು ನೆರವೇರಿಸಲು ಶಕ್ತನಾಗಿದ್ದ. ನಾವು ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಈ ಒಂದು ಕರ್ತನೆ ಮುಂಜಾನೆಯ ಮನ್ನಾ ಎಂಬಂಥ ಸಂದೇಶದ ಮುಖಾಂತರವಾಗಿ ನಿನ್ನ ಮಕ್ಕಳು ಕೇಳಿಕೊಳ್ಳುವಂಥ ಪ್ರತಿಯೊಂದು ವಿಷಯಗಳನ್ನು ಕೂಡ ನೀವು ನೆರವೇರಿಸಬೇಕಾಗಿ ಪ್ರಾರ್ಥನೆ ಮಾಡ್ತಾನೆ. ಒಬ್ಬೊಬ್ಬರ ಜೀವಿತದಲ್ಲಿ ನೀವು ಅದ್ಭುತಗಳನ್ನು ಮಾಡಿ ನೀವು ನಡೆಸು ಸ್ವಾಮಿ, ನೀವು ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ನನ್ನ ಪ್ರಾರ್ಥನೆಯನ್ನು ಕೇಳುತ್ತಂದೆಯೇ. ಆಮೆನ್. ಮೇ ಗಾಡ್ ಬ್ಲೆಸ್ ಯು ಆಲ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.